காயா கர்ரனே கந்திதடேனையா காயா மர்ரனே மெஞ்சிதடேனையா அந்தரங்க சுத்தவாத பலிக நீ நொலித காயவு ஹேகிதடேனையா எம்ப ஷரணர மாத்தினந்தே காயகதல்லி தம்மன தாவு தொடகிசிக்கொண்டு தம்ம காயக நிஷ்டையிந்தாகி லோகக்கே தேவமானராதவரு ஸ்ரீ சிவகுமார சுவாமிஜிகளு ஸ்ரீகளு சிவைக்கியராதரு அவரல்லி சூக்தவாகி அடகித்த கருணாசக்தி எந்திகூ ஐக்கியவாகது ಹಸು ತನ್ನ ಹಾಲನ್ನು ಹೇಗೆ ತಾನೇ ಕುಡಿಯುವುದಿಲ್ಲವೋ ಮರ ಹೇಗೆ ತನ್ನ ನೆರಳನ್ನು ಬೇರೆಯವರಿಗೆ ನೀಡುತ್ತದೆಯೋ ಅದರಂತೆಯೇ ಬದುಕಿದವರು ಶ್ರೀ ಶಿವಕುಮಾರ ಸ್ವಾಮೀಜಿಗಳು. ಅದಕ್ಕೆ ಅವರನ್ನ ಜನ ದೇವಮಾನವರೆಂದರು. ಶ್ರೀಗಳ ಬಗ್ಗೆ ನಾವು ಎಷ್ಟು ಮಾತನಾಡಿದರೂ ಕಡಿಮೆಯೇ. ಶ್ರೀಗಳ ಒಡನಾಟದಲ್ಲಿದ್ದು ಅವರ ಅಂತಃಕರಣವನ್ನ ಹತ್ತಿರದಿಂದ ಬಲ್ಲವರಲ್ಲಿ ಒಬ್ಬರಾದ ಶೇಖರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರೊಟ್ಟಿಗೆ ಮಾತನಾಡೋಣ. ಅವರು ಕಂಡಂತಹ ದೇವರ ಬಗ್ಗೆ ತಿಳಿಯೋಣ ಬನ್ನಿ. ಇದೇ ಈ ಹೊತ್ತಿನ ವಿಶೇಷ. ನಾ ಕಂಡ ದೇವರು, ನಾನು ಭೂಮಿಕಾ. ಹಿರಿಯರಾದ ಟಿವಿ ಶೇಖರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್. ನೀವು ಕಂಡಂತೆ ಶಿವಕುಮಾರ ಸ್ವಾಮೀಜಿ ಅವರ ಬಗ್ಗೆ ಒಂದೆರಡು ಮಾತುಗಳು. ಶಿವಕುಮಾರ ಸ್ವಾಮೀಜಿ ಅವರ ಬಗ್ಗೆ ಅವರ ವಿಚಾರ, ನಾನು ಚಿಕ್ಕಂದಿನಿಂದ ಯಾವ ರೀತಿ ಅವ್ರ ಜೊತೆ ಇದ್ದೆ, ಅವ್ರನ್ನ ಹೆಂಗೆ ನೋಡಿದ್ದೆ ನಾನು ಅನ್ನೋದನ್ನು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಇಷ್ಟಪಡ್ತಾನೆ. ಚಿಕ್ಕಂದಲ್ಲಿ ಅಂದರೆ 1960 ಇರ್ಬೋದು, 60, 61, 62 ಆ ಕಾಲದಲ್ಲಿ ಪೂಜ್ಯರು ನಮ್ಮ ಮನೆ ಪಕ್ಕ ಅಂದರೆ ಜಯಭಾರ ಟ್ರಾನ್ಸ್ಪೋರ್ಟ್ಸ್ ಏನಿದೆ ಅದರ ಪಕ್ಕದಲ್ಲಿ ಸಂಜೀವಪ್ಪನವರು ಅಂತ ಅಂದ್ಬಿಟ್ಟು ಬಟ್ಟೆ ಅಂಗಡಿ ಇಟ್ಕೊಂಡಿದ್ರು. ಆ ಬಟ್ಟೆ ಅಂಗಡಿಗೆ ಪೂಜ್ಯರು ಪ್ರತಿದಿನ ಸಂಜೆಗೆ, ಪ್ರತಿದಿನ ಅನ್ನೋದಕ್ಕಿಂತ ದಿವಸಕ್ಕೆ ಒಂದು ವಾರದಲ್ಲಿ ಒಂದು ದಿವಸ ಎರಡು ದಿವಸ ಇದ್ದೇ ಇರೋರು. ಸಂಜೆ 4:30, 3:30, 4:00 ಹಿಂಗೆ ಬಂದರೆ ಸಂಜೆ 5:30 ತನಕನೂ ಅವ್ರ ಜೊತೆ ಕೂತ್ಕೊಂಡು ಅಲ್ಲಿ ಪ್ರಚಲಿತ ಸಂಗತಿಗಳು, ಅವತ್ತಿನ ವಿದ್ಯಾಮಾನಗಳ ಬಗ್ಗೆ ಚರ್ಚೆ ಮಾಡೋರು. ಅವರು ಒಂದು ಚೇರ್ ಇತ್ತು, ಚೇರ್ ಮೇಲೆ ಕೂತ್ಕೊಳೋರು, ಅದರ ಎದುರುಗಡೆ ಸಂಜೀವಪ್ಪನವರು, ಕೆಳಗಡೆ ಕೂತ್ಕೊಳೋರು. ಮಂಡಿಪೇಟೆ ನಮ್ಮ ಎಲ್ಲ ಮಂಡಿ ವರ್ತಕರು ಯಾರನ್ನ ಅವತ್ತಿನ ದಿವಸ ಪೂಜ್ಯರನ್ನ ಮಾತಾಡಿಸ್ಬೇಕು ಅಂದರೆ ಬಂದು ಅಲ್ಲೇ ಮಾತಾಡಿಸೋರು. ಈ ರೀತಿಯಾಗಿ ಬಹಳ ನಮಗೆ ಅಂದರೆ ಭಾಳ ಹತ್ತಿರದಲ್ಲಿ ಅವ್ರನ್ನ ನೋಡಿದಂಥ ಸಂದರ್ಭ ಅದು. ಭಾಳ ಕಾರ್ನಾಗ ಬರೋರು, ಸಂಜೆ ಟೈಮು ಕಾರ್ನಾಗ ಬಂದು ಇದನ್ನೆಲ್ಲ ಮಾಡ್ಕೊಂಡು ಹೋಗೋರು. ಅದೇ ರೀತಿ ಇನ್ನೊಂದು ನನಗೆ ತಿಳುವಳಿಕೆ ಅಂದರೆ ನನ್ನ ಬಾಲ್ಯದಲ್ಲಿ ನೋಡಿದಂಥ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿ ವರ್ಷ ನಡೆಯುವಂಥ ಸಿದ್ಧಲಿಂಗೇಶ್ವರನ ಜಾತ್ರೆಗೆ ತುಮಕೂರು ಮಂಡಿಪೇಟೆ ಒಳಗೆ ಬಂದು ಭಿಕ್ಷಾಟನೆಗೆ ಬರೋರು. ಅದು ಕಂಪಲ್ಸರಿ, ಅವರು ಯತಿಗಳಾಗಿ ಭಿಕ್ಷಾಟನೆ ಮಾಡಲೇಬೇಕು. ಭಿಕ್ಷಾಟನೆ ನಂತರ ಬಂದಂಥ ದವಸಧಾನ್ಯಗಳಲ್ಲಿ ದಾಸೋಹ ಮಾಡಬೇಕು ಅನ್ನೋ ಒಂದು ಪರಂಪರೆಯನ್ನೆಲ್ಲ ಅವರು ಚಾಚು ತಪ್ಪದೆ ಮಾಡಿದಂಥವ್ರು. ಹಾಗಾಗಿ ಭಿಕ್ಷಾಟನೆ ಬಂದಾಗ ಬಿಸಿಲು ಕಾಲ, ಭಾಳ ಬಿಸಿಲಿರೋದು, ಬಿಸಿಲಿಗೆ ಬಂದರೆ ಬಂದು ನಮ್ಮ ಮನೆಯೊಳಗೆ ಎಂಟ್ರಿ ಆಗೋರು. ಕೊನೆ ಹಂತ ಅದು, ಬಂಡಿಪೇಟೆ ಮುಗಿಸ್ಕೊಂಬರೋರು. ಬಂದಾಗ ಕಾಲಿಗೆ ನೀರು ತಾಂಡಾಕಿವೆ, ನಾನೇನು ಚಿಕ್ಕ ಹುಡುಗ, 8-10 ವರ್ಷದ ಹುಡುಗ, ಕಾಲಿಗೆ ನೀರು ಹಾಕಿವೆ. ನೀರು ಹಾಕ್ತಾ ಇದ್ದರೆ ತಣ್ಣೀರು, ಅದನ್ನು ಒಂಥರ ಭಾಳ ಆನಂದವಾಗಿ ಅವರು ಇನ್ನೊಂದೆರಡು ಚಂಬಾಕು, ಇನ್ನೊಂದೆರಡು ಚಂಬಾಕು ಅಂತ ಕಾಲ ಮೇಲೆ ನೀರು ಹಾಕಿಸ್ಕೊಳೋರು. ಅಂದರೆ ನನ್ನ ಬಾಲ್ಯದ ಒಂದು ಇದು ಅವ್ರ ಜೊತೆ ಯಾವ ರೀತಿ ಇತ್ತು ಅಂತ ನೆನೆಸ್ಕೊಂತಿದ್ದೆ. ಅದನ್ನು ವರ್ಷ ಅವರು ಆ ಒಂದು ಕಾರ್ಯಕ್ರಮ ನಮ್ಮ ಮನೆಯೊಳಗೆ ಬಂದು ಪಾದಪೂಜಾ ಕಾರ್ಯಕ್ರಮ ಮುಗಿಸ್ಕೊಂಡು ಮುಂದಕ್ಕೆ ಭಿಕ್ಷಾಟನೆಗೆ ಮುಂದಕ್ಕೆ ಹೋಗ್ತಾಯಿದ್ರು. ಇವೆರಡೂ ನನ್ನ ಚಿಕ್ಕಂದಲ್ಲಿ ಕಂಡಂಥ ವಿಚಾರ. ಮೂರನೇದು ಇನ್ನೊಂದು ಭಾಳ ನನ್ನ ಕಣ್ಣಿಗೆ ಇವತ್ತು ಒಂದು ಯಾವುದಾನ ಒಂದು ನೆನೆಸ್ಕೊಂಡ್ರೆ ಆ ಕಲ್ಪನೆ ನಮ್ಮ ಕಣ್ಣು ಮುಂದೆ ಬರುತ್ತೆ ಅಂತಾರಲ್ಲ, ಆ ಥರದ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ನಮ್ಮ ತಂದೆಯವರೆಲ್ಲರ ಸಂಜೆ ಹತ್ತಾದರೆ ಯಾವಾಗ ಭಾನುವಾರ ದಿವಸನೋ ಮತ್ತೊಂದು ದಿವಸನೋ ನಮಗೆಲ್ಲ ಸಿದ್ಧಗಂಗಾ ಮಠಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆ ಹುಡುಗರು, ನಮ್ಮ ತಾಯಿ ತಂದೆ ಎಲ್ಲರೂ ಜೊತೆಗೆ ಹೋಗ್ತಾಯಿದ್ದ. ಜೊತೆಗೆ ಹೋಗ್ತಾಯಿದ್ರೆ ಅವರು ಒಂದು ಸತಿ ಆಫೀಸ್ನಲ್ಲಿ ಇರಲಿಲ್ಲ, ಪೂಜೆ ಹೋಗಿ ಅವ್ರು ನಮಸ್ಕಾರ ಮಾಡೋ ಬರೋ ರೂಢಿ ಅದು, ಆಫೀಸ್ನಾಗ ಇರಲಿಲ್ಲ. ಆಫೀಸ್ನಾಗ ಇಲ್ವಲ್ಲ, ಎಲ್ಲೋ ಹೊರಗಡೆ ಇದ್ದಾರೆ, ತೋಟದ ಕಡೆ ಹೋಗಿ, ಯಾರೇ ಗದ್ದೆ ಕಡೆ ಹೋಗಿ ಅಂತ ಯಾರ್ಯಾರೋ ಹೇಳಿದ್ರು. ನಾವು ತಿರ್ಗಾ ಕಾರ್ನಾಗ ಹಂಗೆ ಮುಂದೆ ಸ್ವಲ್ಪ ದೂರ ಮುಂದೆ ಬಂದಾಗ ಅಲ್ಲಿ ಒಂದು ಕಟ್ಟಡ ಕಾಮಗಾರಿ ನಡೀತಾ ಇತ್ತು. ಅಂದರೆ ಕಲ್ಲಿನ ಕಟ್ಟಡ, ಅಂದರೆ ನನಗೆ ಜ್ಞಾಪಕ ಇರೋಂಗೆ ಆ ಒಂದು ಏನು ಹಾಸ್ಟ್ಲು ಮಾಡ್ಕೊಂಡಿದ್ದಾರೆ ಮಕ್ಕಳ ಹಾಸ್ಟ್ಲು, ಆ ಹಾಸ್ಟ್ಲು ಬಿಲ್ಡಿಂಗ್ ಕಟ್ತಾಯಿದ್ರು, ಅರ್ಧ ಕಟ್ಟಿದ್ದು ವ್ಯವಸ್ಥೆ ಇತ್ತು. ಆಗ ಅವರು ನಾವು ತಿರುಗಿ ನೋಡಿದ್ರೆ ಅಲ್ಲಿ ಸ್ವಾಮಿಗಳು ಅವರ ಕೋಪಿನ ನಮ್ಮ ಎತ್ತಿ ಮೇಲಕ್ಕೆ ಸಿಗಿಸ್ಕೊಂಡಿದ್ದಾರೆ. ಸಿಗಿಸ್ಕೊಂಡು ಅಂದೆ ಕಲ್ಲು ಸೈಜ್ಗಳನ್ನ ಒಂದು ಹೆಗಲ್ ಮೇಲೆ ಇಕ್ಕೊಂಡಿದ್ದಾರೆ. ಆ ಕಡೆ ಹೋಗಿ ಅಲ್ಲಿ ಎತ್ತಾಕ್ತಾಯಿದ್ದಾರೆ. ಎತ್ತಾಕಿ ಅವ್ರ ಹಿಂದೆ 6 ಜನ 7 ಜನ ಮಕ್ಕಳೂ ಕೂಡ ಕಲ್ಲು ಹೊತ್ಕೊಂಡು ಅವ್ರ ಹಿಂದೆಯೇ ಬರ್ತಾಯಿದ್ರು. ಇದು ನಾನು ನನ್ನ ಕಣ್ಣಿಗೆ ಇವತ್ತು ಕಟ್ಟಿದಂಗಿದೆ.
ಅಂದರೆ ಸ್ವಾಮಿಗಳು ಎಷ್ಟು ಅವರ ಸೇವೆ ಮಾಡಿದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನನ್ನ ಕಣ್ಮುಂದೆ ಬಂದಂಥ ಇದು. ಅದನ್ನು ಯಾವಾಗ ಆ ಜಾಗಕ್ಕೆ ಹೋದರೂ ಕೂಡ ಇವಾಗಲೂ ನೆನೆಸ್ಕೊಂತೀನಿ, ಓಹ್ ಬುದ್ಧಿಯವರು ಇಲ್ಲಿ ಕಲ್ಲು ಹೊತ್ಕೊಂಡು ಹೋಗಿ ಜಾಗ ಇದು ಒಂದು. ಈ ಥರ ಹಲವಾರು ಮಾಡಿದ್ದಾರೆ, ಬಟ್ ನನ್ನ ಕಣ್ಣಿಗೆ ಕಂಡಿದ್ದು ಇವತ್ತು ಹಂಚ್ಕೊಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತುಂಬ ಖುಷಿ ಆಯಿತು ಸರ್ ಕೇಳಿ, ಒಂದು ಒಂದೊಂದು ಘಟನೆಗಳು ಕೂಡ ಒಂಥರ ಜೀವ ತುಂಬಿಸ್ದಂಗಿತ್ತು. ಸೊ ಇವಾಗ ಅವರು ಎಷ್ಟು ಒಂದು ಸಂಸ್ಥೆಗಳನ್ನ ಸ್ಥಾಪಿಸಿದ್ದಾರೆ ಅಂದರೆ, ಈಗ ಸಿದ್ಧಗಂಗಾ ಸಂಸ್ಥೆಗಳು ಅಂದರೆ ಹಲವಾರಿದೆ, ಆ್ಯಂಡ್ ಎಲ್ಲ ಸಂಸ್ಥೆಗಳು ಕೂಡ ಸುಮ್ಮನೆ ಇಲ್ಲ, ಎಲ್ಲಾನು ಕೂಡ ರಾಜ್ಯ ಮಟ್ಟದಲ್ಲಿ ಒಳ್ಳೆ ರ್ಯಾಂಕ್ ಪಡೆದಿರುವಂತಹ ಸಂಸ್ಥೆ. ಈಗ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ, ನಾನು ಕೂಡ ಒಂದು ಸಿದ್ಧಗಂಗಾ ಸಂಸ್ಥೆಯಲ್ಲಿ ಒಂದು ವಿದ್ಯಾರ್ಥಿನಿ, ನನಗೆ ಸಿದ್ಧಗಂಗಾ ಅಂದರೆ ಅದೊಂದು ಹೆಮ್ಮೆ ಇದೆ. ಸೊ ನನ್ನ ಥರ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಈ ಒಂದು ಹೆಮ್ಮೆ ಇದೆ, ಅಂತಹ ಒಂದು ದೊಡ್ಡ ಸಂಸ್ಥೆನ ಸ್ಥಾಪಿಸಿರೋರು. ಸೊ ವಿದ್ಯಾದಾನ ಅನ್ನದಾನ ಅಂದರೆ ಎತ್ತಿದ ಕೈ ಅಂತಲೇ ಹೇಳಬೇಕು. ಈ ಎಲ್ಲನೂ ಮಾಡಬೇಕು ಅಂದರೆ ಕಷ್ಟಗಳು ಎಂಥ ಮನುಷ್ಯಂಗೂ ಕೂಡ ಬಂದೇ ಬರುತ್ತೆ, ಯಾಕಂದರೆ ಏನೇ ಒಂದು ಸಾಧನೆ ಅಂದರೂ ಕೂಡ ಕಷ್ಟಗಳ ಮೆಟ್ಟಿಲು ಹತ್ತೇ ಬರಬೇಕು. ಈಗ ಅವರ ಕಷ್ಟಗಳು ಹೇಗಿತ್ತು ಸರ್, ಅವರ ಕಷ್ಟದ ದಿನಗಳು ಹೇಗಿತ್ತು? ನೀವು ಹೇಳಿದಾಗೆ ನೀವು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಂತ ಹೇಳಿದಿರಿ. ನಾನು 1973 ನಾನು ಬಿ ಇ ಮೆಕ್ಯಾನಿಕಲ್ ಪಾಸ್ ಮಾಡಿದೆ, ಅದು SITನಲ್ಲೇ ಮಾಡಿದೆ. ಆ ಒಂದು ವಿಚಾರದಲ್ಲಿ ಹೇಳಬೇಕು ಅಂದರೆ, SIT ಮೊದಲನೇ ಇದರಲ್ಲಿ ಬಂದಾಗ ನಾನು 4ನೇ ಬ್ಯಾಚು ಹುಡುಗ ಆವಾಗ, ಅಂದರೆ ನಾನು ಪಾಸಾಗಿ ಬಂದಿದ್ದು. ಫಸ್ಟು ಸಿದ್ಧಗಂಗಾ ಬಸವೇಶ್ವರ ನಮ್ಮ ಏನು ಇದು ಸಿದ್ಧಗಂಗಾ ಹೈಸ್ಕೂಲ್ ಇದೆ ಅಲ್ಲಿ ಶುರುವಾಯಿತು. ತದನಂತರದಲ್ಲಿ ಈ ಬಿಲ್ಡಿಂಗು ನಮ್ಮ ಎಮ್ಇ ಶಂಕರಪ್ಪನವರು ದಾನ ನೀಡಿದಂಥ ಜಾಗದಲ್ಲಿ ಇವತ್ತು ಸುಸಜ್ಜಿತವಾದ ಒಂದು SITನ ನಾವು ನೋಡ್ತಾ ಇದ್ದೇವೆ. ಇವತ್ತು ಏನು ನಾವು ನೋಡ್ತಾ ಇದ್ದೀವಿ, ಅದರಿಂದ ಎಷ್ಟು ಅಗಾಧವಾದ ಒಂದು ಶ್ರಮ ಇದೆ ಅಂತ ಅಂದರೆ ಅದು ಬಣ್ಣಿಸ್ದಾಗಿರುವಂಥ ವಿಚಾರ. ಅವತ್ತಿನ ದಿವಸ ಮಂಡಿಪೇಟೆ ಅಂದರೆ ಮಂಡಿಪೇಟೆ ವರ್ತಕರ ಹತ್ರ ಬಂದು ಲೈಫ್ ಪ್ಯಾಟ್ರನ್ ಅಂತ ಮಾಡ್ಕೊಂಡ್ರು, ಸುಮಾರು ಒಂದು 10-12 ಜನನ ಲೈಫ್ ಪ್ಯಾಟ್ರನ್ ಮಾಡ್ಕೊಂಡು 5,000-5,000 ರೂಪಾಯಿ ಒಬ್ಬ ಪ್ಯಾಟ್ರನ್ ಹತ್ರ ಡೊನೇಷನ್ ತಗೊಂಡು ಫಸ್ಟು ಅಡಿಗಲ್ಲಿ ಹಾಕಿ ಶುರು ಮಾಡಿದ್ದು. ಅಂದರೆ ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಅವರು ಅವರೆಲ್ಲರೂ ಹೊರಟ್ರೆ ಜೋಳಿಗೆ ಇಟ್ಕೊಂಡು ಮುಂದೆ ಹೊರಟ್ರೆ ಅವ್ರಿಗೆ ಯಾವುದಕ್ಕೂ ಕೊನೆ ಇಲ್ಲದಂಗೆ ಅವ್ರಿಗೆ ಸಿಗ್ತಾ ಇತ್ತು. ಆದರೂ ಆ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಅದಕ್ಕೆ ವ್ಯವಸ್ಥೆ ಮಾಡಬೇಕಾದ್ರೆ ನಮ್ಮ TN ಕೆಂಪನವ್ರು ಇರ್ಬೋದು, ಸಿದ್ದರಾಮಣ್ಣವ್ರು ಇರ್ಬೋದು, ಅವ್ರದ್ದೆಲ್ಲ ಒಂದು ಸೇವೆ, ಭಾಳಷ್ಟು ಅವರ ಸ್ವಾಮಿಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಕೆಲಸ ಎಲ್ಲ ಮಾಡ್ಕೊಂಬಂದರು. ಸ್ವಾಮಿಗಳು ಒಂದು ಹೆಜ್ಜೆ ಮುಂದಿಡಬೇಕಾದ್ರೆ ಇವರೆಲ್ಲರೂ ನಮ್ಮ ಲೈಫ್ ಪ್ಯಾಟ್ರನ್ ಅಂತ ಅಂದೆ, ಅವರೆಲ್ಲರೂ ಜೊತೆಗಿದ್ದು ಕೆಲಸ ಮಾಡ್ತಾಯಿದ್ರು. ಹಾಗೆಯೇ ಅವರ ಈಗಾಗಲೇ ನಿಮಗೆ ಹಿಂದೆ ತಿಳಿಸಿದಾಗೆ ಕಲ್ಲು ಹೆಗಲ ಮೇಲೆ ಕಲ್ಲು ಹೊತ್ಕೊಂಡು ಹೋಗಿ ಅದನ್ನು ಕೆಲಸ ಮಾಡಿದ್ರು. ಅಂದರೆ ಅವರ ಶ್ರಮ ಎಷ್ಟಿತ್ತು, ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಇನ್ನೊಂದು ವಿಚಾರ, ಅನುದಾನದ ವಿಚಾರ ಹೇಳಬೇಕು ಅಂದರೆ, 1963-63 ಬರ ಬರುತ್ತೆ. ನಾನು ಹುಡುಗ ಅವಾಗ, ನನಗೆ ಈ ಜನ ಮಾತಾಡ್ಕೊಳೋದು ಇದು ಮಾಡೋದು ಎಲ್ಲ ಕೇಳ್ತಾ ಇದ್ದೆ. ನಮ್ಮ ಮಂಡಿಪೇಟೆಯಲ್ಲಿ ಒಂದು ದಾಸೋಹದ ಒಂದು ಗಂಜಿ ಕೇಂದ್ರ ಅಂತ ಮಾಡಿ ದಾಸೋಹ ಮಾಡಿಕೊಂಡು ಧಾನ್ಯ ವ್ಯಾಪಾರಿಗಳ ಸಂಘ ಮುಖಾಂತರವಾಗಿ ಹಂಚ್ತಾ ಇತ್ತು. ಅಂದರೆ ಎಷ್ಟು ಮಟ್ಟಿಗೆ ಜನಕ್ಕೆ ಅನ್ನದಾನದ ಇದಿತ್ತು ಅಂದರೆ, ಒಂದು ಗಂಜಿ, ಒಂದು ಲೋಟ ಗಂಜಿ ಸಿಕ್ಕರೂ ಸಾಕು, ನಾವು ಜೀವ ಉಳಿಸ್ಕೊಬೋದು ಅನ್ನೋ ಮಟ್ಟಕ್ಕಿತ್ತು. ಅಂಥ ಕಾಲದಲ್ಲೂ ಕೂಡ ಸಿದ್ಧಗಂಗಾ ಮಠಕ್ಕೆ ಹೋದರೆ ಯಾರೂ ಉಪವಾಸ ಬರೋಂಗಿರಲಿಲ್ಲ. ಒಳ್ಳೆ ಹೊಟ್ಟೆ ತುಂಬ ಅವರಿಗೆ ಗಂಜಿನೋ ಏನಿರುತ್ತೋ, ಗೆಣಸೋ ಗಂಜಿನೋ ಮತ್ತೊಂದೋ ಏನೋ ಬೇಯಿಸಿ ಅವ್ರಿಗೆ ಹಾಕ್ತಾಯಿದ್ರು. ಅಂಥ ದೊಡ್ಡ ಬರದಲ್ಲಿ ಸರ್ಕಾರನೇ ಒಂಥರ ಕಷ್ಟವಾಗ್ತಾಯಿತ್ತು. ಸರ್ಕಾರ ಕಷ್ಟವಾಗಿರೋವಂಥ ಜಾಗದಲ್ಲೂ ಕೂಡ, ಸರ್ಕಾರಕ್ಕೆ ತೊಂದರೆ ಆಗ್ತಾ ಇರುವಂಥ ಕಾಲದಲ್ಲೂ ಕೂಡ ನಮ್ಮ ಸಿದ್ಧಗಂಗೆ ಮಠ ದಾಸೋಹಕ್ಕೆ ಪ್ರಸಿದ್ಧವಾಗಿತ್ತು ಅಂದರೆ ಭಾಳ ಹೆಮ್ಮೆ ವಿಚಾರ ಇದು. ಅದಕ್ಕೆ ಅದರ ಶ್ರಮ ಪೂಜ್ಯರಿಗೆ ಸೇರುತ್ತೆ. ಶಿವಕುಮಾರ ಸ್ವಾಮೀಜಿ ಅವ್ರ ಬಗ್ಗೆ ಒಂದು ಸ್ಮರಣೀಯ ಘಟನೆ ಸಾಕಷ್ಟು ಇರುತ್ತೆ, ಅದರಲ್ಲಿ ನೀವು ನೆನ್ಪಿಸ್ಕೋಬಹುದಂತಹ ಒಂದು ಘಟನೆ? ಈಗಾಗಲೇ ಹೇಳಿದಾಗೆ ಕಾಲೇಜು ಮತ್ತೊಂದು ಎಲ್ಲ ಮಾಡ್ಬೇಕಾದ್ರೆ ಭಾಳ ಕಠಿಣ ಪರಿಶ್ರಮದಿಂದ ಅವ್ರು ಮಾಡಿದ್ರು ಅಂತ ಹೇಳಿದೆ. ಹಾಗೆಯೇ ನಮ್ಮ 2001 ಚಿಕ್ಕತೊಳ್ಳಿಕೆರೆ ಅಟವಿ ಕ್ಷೇತ್ರದಲ್ಲಿ 108 ಸ್ವಾಮಿಗಳನ್ನ ಏಕಕಾಲದಲ್ಲಿ ಅವರ ಪಾದಪೂಜೆ ಮಾಡಿ ಒಂದು ಸಂದರ್ಭ ಬಂತದು. ಪಾದಪೂಜೆ ಮಾಡೋ ಸಂದರ್ಭ ನಮ್ಮ ಅಟವಿ ಶಿವಲಿಂಗ ಸ್ವಾಮಿಗಳು ಅದನ್ನು ನೇತೃತ್ವ ವಹಿಸಿದರು. ಸಿದ್ಧಗಂಗೆ ಸ್ವಾಮಿಗಳು ಆ ಒಂದು ಕಾರ್ಯಕ್ರಮಕ್ಕೆ SM ಕೃಷ್ಣ ಅವರು ಎಲ್ಲರೂ ಆಹ್ವಾನಿಸಿದ್ದು. ಹಾಗಾಗಿ ಕೊನೆ ಇದರಲ್ಲಿ ಇನ್ನೇನು ನಾವು ಕಾರ್ಯಕ್ರಮ ಇವೆಲ್ಲ ಮಾಡ್ತಾಯಿದ್ದೀವಿ, ಅವ್ರ ದಿವಸ ಅವರು ಬಂದು ನೋಡ್ಕೊಂಡು ಹೋಗೋರು, ಕಾರ್ಯಕ್ರಮ ಏನು ಮಾಡ್ತಾಯಿದ್ದೀರಾ, ಏನೇನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಅದರಲ್ಲಿ ಒಂದು ದೊಡ್ಡದು ಕಲ್ಯಾಣಿ ಇತ್ತು ಪಕ್ಕದಲ್ಲಿ, ಕಲ್ಯಾಣಿ ಅವತ್ತು ಮಳೆ ಬಂದುಬಿಡ್ತು, ಮಳೆ ಬಂದಾಗ ಕೆಸರಾಗ್ಬಿಡ್ತು ಸಿಕ್ಕಾಬಿಟ್ಟೆ. ಏ ಇಲ್ಲಿ ಮಾಡೋಕ್ಕಾಯ್ಕಿಲ್ಲ, ಬೇರೆ ಕಡೆ ಎಲ್ಲರೂ ಮಾಡಿ ಅಂದರು. ತಿರ್ಗಿ ಅದನ್ನೆಲ್ಲ ಕೆಸರೆ ಹೋಗೋ ಹಂಗೆ ಎಲ್ಲ ಬೇರೆ ರೀತಿ ತುಂಬಿಸಿ
ವ್ಯವಸ್ಥೆ ಮಾಡಿ ಅದನ್ನು ತೋರಿಸ್ತೋ. ಮೊನ್ನೆ ದಿವಸ ಬಂದು 2 ದಿವಸ ಆದಮೇಲೆ ನೋಡಿ, ಓ ಅಚ್ಚುಕಟ್ಟಾಗಿದೆ ಈ ಕೆಲಸ, ನಾಳೆ ನಾಡ್ದು ಅನುದಾನದ ವ್ಯವಸ್ಥೆ ಆಗಬೇಕು, ಎಲ್ಲೂ ಹಾಕಿದ್ದೀರಾ ಒಲೆನ, ತೋರಿಸಿ ನಡ್ರಿ ಒಲೆ ಅಂತ ಅಂದರು. ಒಲೆ ತೋರಿಸಿ ಅಂದರೆ ನಾವು ಅಲ್ಲಿವರೆಗೂ ಸ್ವಾಮಿಗಳು ಯಾಕೆ ಇಷ್ಟೊಂದೆಲ್ಲ ವಿಚಾರ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಆದರೆ ಅವ್ರು ಎಷ್ಟು ಅವರು ಇದಿದೆ ಅಂತ ಅಂದರೆ, ಒಲೆ ತೋರಿಸಿ ನಡ್ರಿ ಎಲ್ಲ ಹಾಕಿದ್ದೀರಾ ಅಂದರು. ನಾವು ಬೆಬ್ಬೆಬ್ಬೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ ಅವ್ರ ಮುಂದೆ. ಸರಿ ಓದೋ ಜಾಗ ತೋರಿಸು, ಎಲ್ಲಿ ಒಲೆ ಹಾಕ್ಬೇಕು, ಕರೆಸು, ಯಾರನ್ನು ಕರೆಸ್ತೀಯ ಕರೆಸು, ಇಟ್ಟಿಗೆ ತಗೋ, ಈ ಕಲ್ಲು ತಗೋ, ಅವು ತಗೋ, ಇವು ತಗೋ. ಅವ್ರ ಕಣ್ಣು ಮುಂದೆನೆ ಒಲೆ ಹಾಕೋ ತಕ್ಕನೂ ಬಿಡಲಿಲ್ಲ. ಅಂದರೆ ಅವ್ರು ಯಾವುದೇ ಒಂದು ಕೆಲಸ ಕಾರ್ಯ ಹಿಡಿದ್ರೆ ಅದರ ಸೂಕ್ಷ್ಮತೆ ಎಲ್ಲಿವರೆಗೂ ಮಾಡ್ತಾರೆ ಅನ್ನೋದು ನಮ್ಗೆ ಅವತ್ತು ಅನುಭವ ಆಯಿತು. ಎಲ್ಲ ಇಟ್ಟಿಗೆ ಎಲ್ಲ ಜೋಡಿಸಿ ಒಂದು ಪಾತ್ರೆ, ದೊಡ್ಡ ದೊಡ್ಡ ಪಾತ್ರೆ, ಆ ಟಿ ವಿ ಸ್ವಾಮಿಗಳ ಕ್ಷೇತ್ರದಲ್ಲಿ ಏನು ಕೊಳಗುಗಳು, ದೊಡ್ಡ ದೊಡ್ಡ ಕೊಳಗ, ಒಂದು ಸತಿ ಮಾಡಿದ್ರೆ ಒಂದು 500 ಲೀಟ್ರು ಸಾರು ಮಾಡುವಂಥ ಕೊಳಗುಗಳು, ಅವನ್ನೆಲ್ಲ ಇಡಿಸಿ ಮಾಡಿ ಅದೆಲ್ಲ ನೋಡಿದ್ರು. ನೋಡಿದಾದಮೇಲೆ ಅಷ್ಟೆಲ್ಲ ಆದಮೇಲೆ ಸೌದೆ ಇಲ್ಲಿ ಅಂತ ಕೇಳಿದ್ರು. ಅಲ್ಲ, ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೌದೆ ಬಗ್ಗೆ ನಾವು ಆಲೋಚನೆ ಮಾಡಿರಲಿಲ್ಲ. ಸೌದೆ ಇಲ್ಲಿ, ಸೌದೆ ಇಲ್ಲಿ ಅಂತ ಕೇಳಿದ್ರು. ನಾವು ಸೌದೆ ಬೆಬ್ಬೆಬ್ಬೆ ತಿರ್ಗಾ ನಮಗೇನು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ತಿರ್ಗಾ ಮಾರನೇ ದಿವಸದೊಳಗಾಗಿ ಇಷ್ಟು ಟನ್ನು ಸೌದೆ ನೀನು ರೆಡಿ ಇಟ್ಕೊಂಡಿರಬೇಕು ಅಂತ ನಮ್ಗೆ ಆದೇಶ ಮಾಡಿ ಹೋದರು. ಅಂದರೆ ಇಂಥ ಸೂಕ್ಷ್ಮವಾಗಿ ಅವರು ಪ್ರತಿಯೊಂದು ಕಾರ್ಯಗಳಲ್ಲೂ ಕೊನೆ ಹಂತದವರೆಗೂ ಅವ್ರು ನೋಡ್ತಾ ಇದ್ರು ಅನ್ನೋದಕ್ಕೆ ಇವೆರಡು ನನ್ನ ಒಂದು ಅನುಭವಕ್ಕೆ ಬಂದಂಥ ವಿಚಾರ ಇವು. ಈಗ ಮತ್ತಷ್ಟು ಮಾತಾಡೋಣ ಸ್ವಾಮೀಜಿಯವ್ರ ಬಗ್ಗೆ. ಸರ್, ಇವಾಗ ನಾವು ತುಮಕೂರಿನಲ್ಲಿ ಇರೋದ್ರಿಂದ ನಮಗೆ ಒಂದು ಪುಣ್ಯ ಭೂಮಿ ಅಂತ ಹೇಳ್ಬೋದು. ನಡೆದಾಡುವ ದೇವರು ಇರುವಂತಹ ಒಂದು ಸ್ಥಳದಲ್ಲಿ ನಾವು ಹುಟ್ಟಿರೋದು ನಿಜವಾಗ್ಲೂ ನಮ್ಮ ಪುಣ್ಯ. ಅವ್ರಿರುವಂತಹ ಕಾಲದಲ್ಲಿ ನಾವು ಹುಟ್ಟಿದೀವಲ್ಲ, ಅದು ನಮ್ಮ ಇನ್ನೊಂದು ಪುಣ್ಯ ಅಂತಲೇ ಹೇಳಬೇಕು. ಸೊ ಅವರು ಒಂದು ಒಡನಾಟ ನಿಮ್ಮ ಜೊತೆ ಹೇಗಿತ್ತು ಸರ್? ಒಡನಾಟ ನನ್ನ ಜೊತೆ ಅನ್ನೋದಕ್ಕಿಂತ ನಾನು ಅವರ ಸೇವೆ ಮಾಡೋದಕ್ಕೆ ಅಥವಾ ಅವರ ಒಂದು ಕಾಲದಲ್ಲಿ ನಾವು ಇರೋದೇ ಒಂದು ದೊಡ್ಡ ಪುಣ್ಯದ ಕೆಲಸ ಅಂದ್ರಲ್ಲ, ಅದು ಅದಕ್ಕೆ ಮಿಗಿಲಾದ ಅಂತ ಮಾತು ಇನ್ನೊಂದಿಲ್ಲ. ಯಾಕೆಂದರೆ ನಾನು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಏನು ನಮ್ಮ ಒಂದು ದೇವಸ್ಥಾನ ಮಾಡಿದ್ದೀವಿ ಇಲ್ಲಿ ಹಳೆ ನಮ್ಮ ಗಾರ್ಡನ್ ರೋಡ್ನಲ್ಲಿ, ಅದರ ಶಂಕುಸ್ಥಾಪನೆ ಮಾಡಿದವರು 1983 ಇಸ್ವಿನಲ್ಲಿ ಪೂಜ್ಯರು. ತದನಂತರದಲ್ಲಿ 1999 ಇಸ್ವಿಗೆ ಅದರದ ಉದ್ಘಾಟನೆ ಆಯಿತು. ಆ ಒಂದು ಸಂದರ್ಭದಲ್ಲಿ ಅವರ ಆರೋಗ್ಯದ ಒಂದು ಇದು ಹೆಂಗಿದೆ ಅಂತ ಹೇಳಬೇಕು ಅಂತ ಅಂದರೆ, ಆ ಕಳಶಕ್ಕೆ ನಾವು ಸರ್ವೆ ಕಟ್ಟಿದ್ದೋ, ಕಳಶ ಪ್ರತಿಷ್ಠಾಪನೆ ಆದ ನಂತರ ಕುಂಭಾಭಿಷೇಕ ಮಾಡಬೇಕು ಅಂತ ಅಂದ್ಬಿಟ್ಟು ಸುಮಾರು ಒಂದು 15-20 ಅಡಿ ಸರ್ವೆ ಹಾಕಿ ಇದು ಮಾಡಿದ್ದು. ನಾವು ಪೂಜ್ಯರು ಬಂದರು 1999 ಇಸ್ವಿ, ಆಗಲೇ ಅವ್ರಿಗಾಗಲೇ ಭಾಳಷ್ಟು ವಯಸ್ಸಾಗಿತ್ತು. ಆದರೂ ಕೂಡ ಅವರು ದೇವಸ್ಥಾನ ಬಂದರು, ಪ್ರದಕ್ಷಿಣೆ ಹಾಕಿದ್ರು, ಎಲ್ಲ ನೋಡಿದ್ರು, ಆಯಿತು ಮೇಲುಗಡೆ ನೋಡಿದ್ರು ಕಳಶ ಪ್ರತಿಷ್ಠಾಪನೆ ಆಗಿದೆ ಬುದ್ಧಿ, ಅಭಿಷೇಕ ಆಗಬೇಕು ಅಂತಂದು ಒಂದು ಕಳಶನ ಕೈನಲ್ಲಿ ಇಟ್ಕೊಂಡು, ಒಳ್ಳೆ ಸಣ್ಣ ಮಕ್ಕಳು ಹೋಗ್ತಾರಲ್ಲ ಆ ರೀತಿ ಸೀದಾ ಮೇಲೆ 20 ಅಡಿ ಮೇಲಕ್ಕೆ ಕಳಶ ತಗೊಂಡು ಹೊರಟ್ಬಿಟ್ರು. ನಮಗೆ ಒಂಥರ ಗಾಬರಿ, ಇದೇನಪ್ಪ ಹಿಂಗೆ ಹತ್ತುಬಿಡ್ತಾವ್ರೆ, ಮಕ್ಕಳು ಹತ್ತದಂಗೆ ಹತ್ತುತ್ತಾವ್ರೆ ಇವರು, ಎಲ್ಲನ ಜಾರದ್ರೆ ಏನು ಗತಿ ಅಂತ ಅಂದ್ಬಿಟ್ಟು ಒಂದು 3 ಜನ ನಮ್ಮ ಕೋರಿ ಮಂಜಣ್ಣವ್ರು ಇರ್ಬೋದು ಮತ್ತು ಉಮೇಶ್ ಅವರು ಇದ್ದರೆ, ನನಗೆ ಅದು ಚೆನ್ನಾಗಿ ನಾಪಕ ಇದೆ, ಅವರಿಬ್ಬರು ಇದ್ದರು. ಅವರಿಬ್ಬರೂ ಹಿಂದೆ ಒಳ್ಳೆ ಇದು ಹೊರಟಂಗೆ ಹೊರಟ್ಬಿಟ್ರು. ಅಂದರೆ ಅವ್ರಿಗೆ ಬೆಂಗಾವಲಾಗಿ ಹೋದರು. ಅಂದರೆ ಅವರ ಸಾಮರ್ಥ್ಯ, ಶಕ್ತಿ, ಅವರ ಆರೋಗ್ಯದ ಇದು ಅಷ್ಟು ಅಚ್ಚುಕಟ್ಟಾಗಿತ್ತು ಅನ್ನೋದಕ್ಕೆ ನೆನೆಸ್ಕೊಳ್ಳೋಂಗಾಗುತ್ತೆ. ತದನಂತರದಲ್ಲಿ ಇನ್ನೊಮ್ಮೆ ವಾಜಪೇಯಿ ಅವರು ನಮ್ಮ ಇದಕ್ಕೆ ಸಿದ್ಧಗಂಗೆ ಮಠಕ್ಕೆ ಬಂದರು. ಅದು ಬರೋವಾಗ ಅವ್ರದ್ದು ಸೆಕ್ಯೂರಿಟಿ ಇದಕ್ಕೆ ಮತ್ತೊಂದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ವಿಚಾರ ನಡೀತಾ ಇತ್ತು. ಅವತ್ತಿನ ದಿವಸ ಆಗಲೇ 8 ಗಂಟೆ ಆಗಿತ್ತೇನೋ, ಸ್ವಾಮಿಗಳು ಎಷ್ಟೊತ್ತೇ ಆಗಲಿ ಒಂದು ರೌಂಡ್ ಬರೋರು, ಕೊಪ್ಪಳಗಳಲ್ಲಿ ಏನೇನು ನಡೀತಾಯಿತ್ತೆ, ಏನೇನು ವ್ಯವಸ್ಥೆ ಆಗೈತೆ ನೋಡ್ಕೊಂಡು ಬರೋಕ್ಕೆ ಬರೋರು. ಆ ದಿವಸವೂ ಹಂಗೆ ಬಂದರು, ಅವರಿಂದ ನಾನು ಬರ್ತಾಯಿದ್ದೆ, ನಾನು ಕೋರಿ ಮಂಜಣ್ಣ ಮತ್ತು ಅದೇ ಉಮೇಶ್, ನಾವು ಮೂವರು ಜೊತೆಗೆ ಬರ್ತಾಯಿದ್ದೋ. ಬರಬೇಕಾದ್ರೆ ಹುಲ್ಲಿನ ಬಣವೆನ ಅಲ್ಲೇನು ಸ್ಟೇಜ್ ಇತ್ತು, ಸ್ಟೇಜ್ ಹಿಂಭಾಗದಲ್ಲಿ ಹುಲ್ಲಿನ ಬಣವೆ 6-7 ಬಣವೆ ಯಾವಾಗ್ಲೂ ಅಲ್ಲೇ ಸ್ಟಾಕ್ ಮಾಡ್ತಾ ಇದ್ದಿದ್ದು. ಆ ಹುಲ್ಲಿನ ಬಣವೆನ ಸ್ಥಳಾಂತರ ಮಾಡಬೇಕು ಅಂತಂದ್ಬಿಟ್ಟು ಅವ್ರು ಸೆಕ್ಯೂರಿಟಿ ಅವ್ರು ಹೇಳ್ಬಿಟ್ರು. ಹಾಗಾಗಿ ಆವತ್ತಿನ ದಿವಸ ಹುಲ್ಲಿನ ಬಣವೆನ ಅಲ್ಲಿಂದ ತೆಗೆದು ರೈಸ್ ಮಿಲ್ ಮುಂದೆ ಬಣವೆ ಹಾಕಬೇಕಾಗಿತ್ತು. ಆಗಲೇ ಸಂಜೆ ಆಗಿದೆ, ಒಬ್ಬ ಯಾರೋ ಮೇಲೆ ನಿಂತ್ಕೊಂಡು ಬಣವೆನ ಕೆಡುತ್ತಾ ಇದ್ದಾನೆ, ಇನ್ನು ಕೆಳಗಡೆ 4-5 ಜನ ಅದನ್ನು ಎಳೆದು ಪಕ್ಕಕ್ಕೆ ಹಾಕಿ ಟ್ರ್ಯಾಕ್ಟರ್ ತುಂಬ್ತಾಯಿದ್ರು. ಅಚಾನಕ್ಕಾಗಿ ಆ ಮೇಲುಗಡೆ ಇದ್ದಿದ್ದು ಬಣವೆ ಕುಸಿದು ಬಿದ್ದುಬಿಡ್ತು ಪೂರ್ತಿ, ಏನು ಅರ್ಧ ಬಣವೆ ನೆಲಕ್ಕೆ ಬಿದ್ದೋಯ್ತು. ಅಂದರೆ ಬಣವೆ ಹಾಕಿದಾಗ ಹೆಂಗೆ ಬೀಳುತ್ತೆ ಅಂದರೆ ಕಣ್ಣೆದ್ರಿಗೆ ನಡೀತಾ ಇದೆ. ಆ ಬಿದ್ದಾಗ ನಾವು 3 ಜನ, ಅಂದರೆ ನನಗೆ ಇದಾಗುತ್ತೆ ಹೇಳ್ಕೊಳಕ್ಕೆ, ನಾವು 3 ಜನ, ನಾನು ಕೋರಿ ಮಂಜಣ್ಣ ಮತ್ತು ಇವರಿದ್ದವರು, ನಾವು ಹಿಂದೆ ಸರಿದೋ, ನಾವು ಹಿಂದೆ ಬಂದೋ, ಎಲ್ಲಿ ನಮ್ಮ ಮೇಲೆ ಬಂದುಬಿಡುತ್ತೋ ಅಂತ ನಾವು ಹಿಂದೆ ಬಂದೋ. ಪೂಜ್ಯರು ಮುಂದೋಗ್ತಾವ್ರೆ,
ಅವ್ರು ಯಾರೋ ಅಲ್ಲಿ ಕೆಳಗಡೆ ಸಿಗಾಕೊಂಬಿಟ್ಟವನೇ ತೆಗಿರಿ ಮಾಡಿ ಅಂತ ಅಂದ್ಬಿಟ್ಟು ಅವ್ರು ಮುಂದೋಗ್ತಾವ್ರು. ನಮಗೆ ಆ ಒಂದು ಕ್ಷಣದಲ್ಲಿ ಅವರ ಒಂದು ಏನು ನೋಡಿದಾಗ ಯಾವುದಕ್ಕೂ ಎದುರದಲ್ಲೇ ಮುನ್ನುಗ್ತಾರೆ ಅನ್ನೋದೋ ಒಂದು ಸೂಚನೆ ಅಲ್ಲಿ ಕಂಡು ಬಂತು. ಅಂದರೆ ಅಲ್ಲಿ ಆವಾಗಲೇ ಯಾರೇ ಸೇರ್ಕೊಂಡವ್ರೇ ನೋಡಿದ್ರು ಯಾರು ಏನು ಆಗಿರಲಿಲ್ಲ, ತೊಂದರೆ ಏನಾಗಲಿಲ್ಲ. ಬಟ್ ನಾವು ಹಿಂದೆ ಸರಿದ್ರು ಅವ್ರು ಮುಂದೋದ್ರು. ಅಂದರೆ ಅವರ ಒಂದು ಇದನ್ನು ನಾವು ಅಲ್ಲಿ ಕಂಡಂಥ ಕ್ಷಣ ಆ ದಿವಸ. ಅದೇ ರೀತಿ ಇನ್ನೂ ಹಲವಾರು ಸಂಘ ವಿಚಾರಗಳು, ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹೇಳಿದೆ, ಮತ್ತೊಂದು ಹೇಳಿದೆ, ಇನ್ನೂ ಹಲವಾರು ಸಂದರ್ಭದಲ್ಲಿ ಈ ಮಕ್ಕಳನ್ನ ಒಂದು ಶಾಲೆಗೆ ಅಂದರೆ ಮಠಕ್ಕೆ ಸೇರಿಸ್ಕೊಳೋ ಒಂದು ಸಂದರ್ಭ. ನಾನು ಆ ಕಡೆ ಭಾಗದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿ ಇದಕ್ಕೆ ಅಲ್ಲಿ ಇಲ್ಲಿ ಓಡಾಡಬೇಕಾದ್ರೆ ಈ ಬಿಜಾಪುರ, ಗುಲ್ಬರ್ಗ, ರಾಯಚೂರು ಆ ಕಡೆ ಭಾಗದವರು, ಆ ಕಡೆ ಭಾಗದ ಜನ ಬಂದು ಇಲ್ಲಿ ಮಠಕ್ಕೆ ಸೇರಿಸ್ಬೇಕು ಅಂತ ಬರೋರು. ಮಠಕ್ಕೆ ಸೇರಿಸ್ಬೇಕು ಅಂತ ಬಂದರೆ ಪ್ರತಿಯೊಂದು ಅಪ್ಲಿಕೇಶನ್ನು, ಎಷ್ಟು ಸಾವಿರ ಜನ ಬರಲಿ ಅಷ್ಟು ಸಾವಿರ ಜನದ ಮಕ್ಕಳದೂ ಅಪ್ಲಿಕೇಶನ್ ಅವ್ರು ಸ್ವತಃ ನೋಡಿ ಇನ್ಶಿಯಲ್ ಹಾಕಿ ಆಮೇಲೆ ಕಳಿಸೋರು. ಅವ್ರನ್ನ ಪೂರಾ ವಿಚಾರ ಮಾಡೋರು, ಅವನು ಯಾರು ಏನು ಎತ್ತ, ಅವ್ರ ತಂದೆ ಏನು, ಅವನಿಗೇನು ತೊಂದರೆ ಇದೆ, ಇದನ್ನೆಲ್ಲ ಅಂದರೆ ಅಷ್ಟು ಸೂಕ್ಷ್ಮವಾಗಿ ಆ ಮಕ್ಕಳ ಬಗ್ಗೆ ಗಮನ ಇತ್ತು ಅನ್ನೋ ಹೇಳೋದಕ್ಕೆ ಇದು ಹೇಳ್ತಾ ಇದ್ದೀನಿ. ಹಾಗಾಗಿ ಎಷ್ಟೋ ಜನ ಮಕ್ಕಳು ಕಣ್ಣು ಇಲ್ದಲೇ ಇರೋರು, ಕಾಲಿಲ್ದಲೇ ಇರೋರು, ಏನು ಅಂಗವಿಕಲರು ಈ ಥರದವರೆಲ್ಲ ಬರೋರು, ಅವ್ರಿಗೆಲ್ಲ ಅಡ್ಮಿಷನ್ನು. ಇವರಿಗೆಲ್ಲಪ್ಪ ಕಣ್ಣಿಲ್ಲ ಕಾಲಿಲ್ಲ ಇವನ್ನೆಲ್ಲ ನಾನೆಲ್ಲ ನೋಡ್ಕೊಳ್ಳಿ ಅಂತ ಅವ್ರ ಬಾಯ್ನಾಗ ಬರಲೇ ಇಲ್ಲ. ಅವ್ರಿಗೇನೆ ಅಂದರೆ ಆ ಮಕ್ಕಳಿಗೆ ಕೊಡಲೇಬೇಕು, ನಾನು ವಿದ್ಯಾಭ್ಯಾಸ ಅವ್ರಿಗೆ ತಲುಪಿಸ್ಲೇಬೇಕು ಅನ್ನೋ ಮಟ್ಟಕ್ಕೆ ಅವ್ರು ಆಲೋಚನೆ ಮಾಡ್ತಾ ಇದ್ದಂಥ ದೊಡ್ಡ ದೈವಿ ಪುರುಷರು ಅಂತ ಅಂದಿದ್ದಕ್ಕೆ, ಇದಕ್ಕಿಂತ ಇದೆಲ್ಲ ಮಾಡಿದ್ದಕ್ಕೆ ಅವ್ರನ್ನ ನಾವು ದೈವಿ ಪುರುಷರು ಅಂತ ಕರೆಯೋದಕ್ಕೆ ಇವತ್ತು ನಾವೆಲ್ಲ ನಿಂತಿರೋದು ಅಂತ ಅನಿಸುತ್ತೆ ನನಗೆ. ತುಂಬ ಖುಷಿ ಆಗುತ್ತೆ ಸರ್, ಯಾಕಂದ್ರೆ ಒಂದೊಂದು ವಿಷಯಗಳನ್ನ ನೀವು ಹಂಚ್ಕೊಂಡಾಗ್ಲೂ ಕೂಡ ಅವರ ಒಂದೊಂದು ಸರಳತೆ ನಾವು ನೋಡಬಹುದು. ಅಂದ್ರೆ ಎಂತಹ ದೊಡ್ಡ ಮನುಷ್ಯ, ಅಂದ್ರೆ ಎಂತ ದೊಡ್ಡ ದೊಡ್ಡ ಗಣ್ಯರು, ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಗಣ್ಯರು ಕೂಡ ಇಲ್ಲಿಗೆ ಬರ್ತಾರೆ. ಇವತ್ತು ಯಾವ್ದಾದ್ರು ಒಂದು ಸ್ಟಾರ್ ಆಗ್ಲಿ, ಯಾರಾದ್ರೂ ಒಬ್ರು ಹೀರೋ ಅಥವಾ ಹೀರೋಯಿನ್ ಯಾರೇ ಕೂಡ ತುಮಕೂರಿಗೆ ಬಂದ್ರೆ ಮೊದಲು ಅವ್ರು ಹೋಗೋದು ಮಠಕ್ಕೆ. ಇವತ್ತಿಗೂ ಕೂಡ ಫಸ್ಟು ಸಿದ್ಧಗಂಗೆ ಮಠದಲ್ಲಿ ಗದ್ದುಗೆಗೆ ಹೋಗ್ತಾರೆ, ಆಮೇಲೆ ಕೂಡ ಅವರು ಬೇರೆ ಎಲ್ಲಾದ್ರೂ ಹೋಗ್ತಾರೆ. ಸೊ ಅಂದ್ರೆ ಈಗ ನಾವು ಕೂಡ ತುಮಕೂರಲ್ಲಿ ಯಾರಾದ್ರೂ ಬಂದು ಹೊರಗಡೆಯಿಂದ ಬಂದು ಯಾರಾದ್ರೂ ನಿಮ್ಮ ತುಮಕೂರಲ್ಲಿ ಏನ್ ಫೇಮಸ್ ಅಂದ್ರೆ ನಾವು ಎಲ್ಲರ ಬಾಯಲ್ಲೂ ಫಸ್ಟ್ ಬರೋದು ನಮ್ಮ ಸಿದ್ಧಗಂಗಾ ಮಠ ಅಂತ. ಅಂದ್ರೆ ಅಷ್ಟು ಒಂದು ಹೆಸರು ಮಾಡಿದೆ ಸಿದ್ಧಗಂಗಾ ಮಠ, ಏನ್ ಅದು ಡೆಫಿನೆಟ್ಲಿ ಅದು ಶಿವಕುಮಾರ ಸ್ವಾಮೀಜಿ ಅವರಿಂದ. ಸೊ ಅಂದ್ರೆ ಬಸವ ತತ್ವಗಳು ಅಂದ್ರೆ ಅನ್ನದಾನ ಆಗ್ಬೋದು, ವಿದ್ಯಾದಾನ ಆಗ್ಬೋದು ಅಥವಾ ಆಶ್ರಯ, ಇವ್ ಮೂರು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಎಲ್ಲಾ ಮಕ್ಕಳಿಗೂ ಇವತ್ತಿನ ಕಾಲದಲ್ಲಿ ಕ್ಯಾಸ್ಟ್ ಕ್ರೀಡೆ ಎಲ್ಲ ನೋಡಿದ್ರೆ ಅವತ್ತಿನ ಜನರೇಷನ್ಗೂ ಇವತ್ತಿನ ಜನರೇಷನ್ಗೂ ಎಷ್ಟೇ ಡಿಫ್ರೆನ್ಸ್ ಬಂದಿದ್ರು, ಆದ್ರೆ ಜನ ಒಬ್ಬರನ್ನ ನೋಡೋದ್ರಲ್ಲಿ ನೀನ್ ಯಾವ ಕ್ಯಾಸ್ಟು ಅದೆಲ್ಲ ಇವತ್ತಿಗೂ ಕೂಡ ರೂಢಿಯಲ್ಲಿದೆ. ಆದ್ರೆ ಅವರು ಅವತ್ತಿಂದ 8 ದಶಕಗಳ ಕಾಲ ಇವ್ ಏನೂ ಕೂಡ ನೋಡ್ದಲೆ ಅವರು ವಿದ್ಯಾದಾನ ಮಾಡಿದ್ದಾರೆ, ಅನ್ನದಾನ ಮಾಡಿದ್ದಾರೆ. ಸೊ ಈ ಒಂದು ಮಕ್ಕಳ ಜೊತೆ ಅವರ ಒಡನಾಟ ಹೇಗಿತ್ತು ಸರ್? ಮಕ್ಕಳ ಜೊತೆ ಒಡನಾಟದಾಗಲೇ ಹೇಳಿದೆ ಯಾವ ಥರ ಇತ್ತು ಅಂತ. ಆಮೇಲೆ ಅವರು ನನಗೆ ನನ್ನ ಅನುಭವದಲ್ಲಿ ಹೇಳಬೇಕು ಅಂತ ಅಂದರೆ ಅವ್ರು ನಾನು ಹತ್ರದಿಂದ ನೋಡಿದಾಗ ಹೆಂಗಿತ್ತು ಅಂದರೆ, ನಾನು ಸೋಮಣ್ಣವರು, ಜಿ ಎಸ್ ಸೋಮಣ್ಣವರು ಜೊತೆ ಯಾವಾಗನ ಮಠಕ್ಕೆ ಹೋಗ್ಬೇಕು ಅಂದರೆ ಜೊತೆಗೆ ಹೋಗಿವೋ. ಜೊತೆಗೆ ಹೋದರೆ ಅಲ್ಲಿ ಅವರ ಮುಂದೆ ಕೂತ್ಕೊಂಡಿವೋ. ಅಲ್ಲಿ ಕೂತ್ಕೊಂಡಾಗ ಅವ್ರು ಬರೀ ಇದರದೇ ವಿಚಾರ ಮಾತಾಡ್ತಾ ಇರಲಿಲ್ಲ, ಏನು ಅವರು ಪ್ರಪಂಚದಲ್ಲಿ ಆಗೋ ಹೋಗುಗಳ ವಿಚಾರನ ನಮ್ಮ ಹತ್ರ ಡಿಸ್ಕಸ್ ಮಾಡ್ತಾಯಿದ್ರು. ಅಲ್ಲಿ ಅಮೇರಿಕಾದಲ್ಲಿ ಹಿಂಗಾಯಿತು, ರಷ್ಯಾದಲ್ಲಿ ಹಿಂಗಾಗ್ತಾ ಇದೆ, ಇದೇನು ಹಿಂಗೆ, ಜನಗಳ ಬಗ್ಗೆ ಭಿನ್ನಾಭಿಪ್ರಾಯ ಈ ಥರ ಮೂಡ್ತಾ ಇದೆ, ಸರಿಗಿಲ್ಲ, ಕೋಮು ಸಂಘರ್ಷಗಳು ನಡೀತಾ ಇದ್ದಾವೆ, ವಾರ್ ನಡೀತಾ ಇದೆ, ಅಂದರೆ ಈ ಥರದ್ರಲ್ಲೂ ಅವರು ಗಮನ ಹರಿಸ್ತಾ ಇದ್ರು. ಹಾಗೇ ಮಕ್ಕಳ ವಿಚಾರದಲ್ಲೂ ಕೂಡ ಅವರು ಸಂಜೆ ಹೊತ್ತು ಒಂದು ರೌಂಡು ಎಲ್ಲ ಮಕ್ಕಳು ಏನು ಹಾಸ್ಟ್ಲ್ ಇದೆ, ಹಾಸ್ಟ್ಲ್ ಅಂದರೆ ಇದಿದೆ, ಅಲ್ಲಿ ಹೋಗಿ ಪ್ರತಿಯೊಬ್ಬನಿಗೂ ಊಟ ಮಾಡ್ದೆ, ನೀನು ಇವತ್ತೇನು ತಿಂದೆ, ಇವತ್ತೇನು ಬರ್ಕೊಂಡೆ, ಇವತ್ತೇನು ಓದ್ದೆ, ಅಂದರೆ ಇಷ್ಟು ಮಟ್ಟಿಗೂ ತಂದೆ ತಾಯಿ ವಿಚಾರಿಸೋ ರೀತಿನಲ್ಲಿ ಅವ್ರು ವಿಚಾರಿಸ್ತಾ ಇದ್ರು. ಸರ್ ಮಧ್ಯ ಒಂದು ಅಂದ್ರೆ ಇವಾಗ ನಾನ್ ಕೇಳ್ಪಟ್ಟ ಹಾಗೆ ಸ್ವಾಮೀಜಿ ಅವರು ಈಗ ಮಕ್ಕಳಿಗೆ ಸ್ನಾನ ಮಾಡಿಸಿದ್ದು ಹೌದು ಅಂತ, ಊಟ ಮಾಡಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಮಕ್ಕಳ ಜೊತೆ ಅವರು ಮಕ್ಕಳಾಗಿದ್ದು, ಸೊ ಎಲ್ಲಾ ಮಕ್ಕಳ ಜೊತೆ ಅಂದ್ರೆ ನೀವೆಲ್ಲ ಚಿಕ್ಕವರು ನಾನ್ ದೊಡ್ಡವರು ಆ ಒಂದು ಡಿಫ್ರೆನ್ಸ್ ಅನ್ನೋದೇ ಅವರು ನೋಡಿಲ್ಲ. ಸೊ ಈ ಒಂದು ರೀತಿಯಲ್ಲಿ ಮಕ್ಕಳನ್ನ ನೋಡ್ಕೊಂಡಿದ್ದಾರೆ, ಸೊ ಕೇಳಕ್ಕೇನೆ ಖುಷಿ ಅನ್ಸುತ್ತಲ್ಲ. ಖಂಡಿತ ಮಕ್ಕಳು ಮೈ ದಡಿಮೆ ಮಾತಾಡಿಸೋರು ಅಂದರೆ ಅದು ನಾನು ಇವಾಗ ಕಣ್ಮುಂದೆ ಬರ್ತಾ ಇದೆ ಆ ವಿಚಾರಗಳು. ಯಾವ್ದಾನ ಮಗು ಆ ಕಡೆ ಹೋಗ್ತಾ ಇದ್ರೆ ಕರೆದು ಅವ್ನ ಮೈ ಸವರಿ ತಲೆ ಸವರಿ ಏನು ಮಾಡಿದೆ ಏನು ಬಿಟ್ಟೆ ಹಿಂಗೆ ಒಂದು ಮಾತೃವಾತ್ಸಲ್ಯದಲ್ಲಿ ಆ ಮಕ್ಕಳನ್ನ ನೋಡ್ತಾ ಇದ್ರು ಅಂದರೆ ಖಂಡಿತ ಅದು ನಮ್ಮ ಕಣ್ಮುಂದೆ ನಡೆದಿರೋದು. ಅದು ಸುಮ್ಮನೆ ಯಾರೋ ಹೇಳಿದ್ದಲ್ಲ, ನನ್ನ ಕಣ್ಮುಂದೆ ನಡೆದಿರೋ ವಿಚಾರ ನಿಮ್ಮ ಮುಂದೆ ಹಂಚ್ಕೊತ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಮೀಜಿಯವರ ಸರಳತೆ ಆಗಿರ್ಬೋದು ಅಥವಾ ಅವರು ಬಸವ ತತ್ವಗಳನ್ನು
ಪಾಲಿಸಿರುವಂತಹದ್ದು ಅಂದರೆ ಅನ್ನದಾನ, ವಿದ್ಯಾದಾನ, ಆಶ್ರಯ ಎಲ್ಲನೂ ಕೊಟ್ಟು ಸೊ ತುಂಬ ಸರಳತೆಯನ್ನು ಕೂಡ ಮೆರೆದಿದ್ದಾರೆ. ಸೊ ಇಂತಹ ಒಬ್ಬರ ಸ್ವಾಮೀಜಿಯವರ ಜನ್ಮ ದಿನೋತ್ಸವವನ್ನು ಆಚರಿಸೋದು ನಮ್ಮ ಪುಣ್ಯ. ಸೊ ಇದಿಷ್ಟು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.